আসসালামু আলাইকুম ওয়া রাহমাতুল্লাহি ওয়া বারাকাতুহ। বিসমিল্লাহি ওয়া আলহামদুলিল্লাহি ওয়া সলাতু ওয়া সালামু আলা আশরাফি রাসূলিল্লাহি ওয়া আলা আলিহি ওয়া সাহবিহিল ফাইজিন বিরিলাল্লাহি আম্মা বাইদ। আত্মীয় ডেইজওয়েল্ড নিউজ চ্যানেল বীক্ষক বান্ধবরে, ಅಲ್ಲಾಹುವಿನ ಅಪಾರವಾದ ಅನುಗ್ರಹದಿಂದ ಪವಿತ್ರ ರಂಜಾನಿನ ಕೊನೆಯ ದಿನದಲ್ಲಿ ಅಥವಾ ರಂಜಾನಿನ 29ನೆಯ ಹಗಲಿನಲ್ಲಿ ನಾವಿದ್ದೇವೆ. ಇಂದು ಚಂದ್ರದರ್ಶನವಾದರೆ ನಾಳೆ ಪೆರ್ನಾಲ್ ದಿನವಾಗಿರುತ್ತದೆ. ಇಂದು ಚಂದ್ರದರ್ಶನ ಆಗದಿದ್ದರೆ ಮಾತ್ರ ಇನ್ನೊಂದು ದಿನದ ರಂಜಾನ್ ಈ ವರ್ಷ ಬಾಕಿ ಉಳಿಯುತ್ತದೆ. ಇಂತಹ ಒಂದು ಪರಿಸ್ಥಿತಿಯಲ್ಲಿ ಒಂದೆರಡು ವಿಚಾರಗಳನ್ನು ಮಾನ್ಯ ವೀಕ್ಷಕ ಬಾಂಧವರೊಂದಿಗೆ ಹಂಚಿಕೊಳ್ಳಲು ನಾನು ಬಯಸುತ್ತೇನೆ. ಒಂದನೆಯದ್ದು, ರಂಜಾನಿನ ಉಪವಾಸದಲ್ಲಿ ಉಂಟಾದ ಲೋಪದೋಷಗಳನ್ನು ಪರಿಹರಿಸಲು ಅಲ್ಲಾಹನು ನಮ್ಮ ಮೇಲಿಟ್ಟ ಒಂದು ಆರಾಧನೆಯಾಗಿದೆ ಫಿತ್ರ್ ಜಕಾತ್ ವಿತರಣೆ. ಪ್ರತಿಯೊಬ್ಬ ಅವನ ಮತ್ತು ಅವನ ಆಶ್ರಿತರ, ಅವನು ಖರ್ಚು ನೀಡಲು ಕಡ್ಡಾಯವಾದವರ ಹೆಸರಲ್ಲಿ ಫಿತ್ರ್ ಜಕಾತ್ ನೀಡಬೇಕಿದೆ. ಪೆರ್ನಾಲಿನ ಮುನ್ನಾದಿನ ರಾತ್ರಿ ಹಾಗೂ ಪೆರ್ನಾಲಿನ ಹಗಲು, ಹೀಗೆ ಒಂದು ದಿನದ ಖರ್ಚು, ಆಹಾರ, ವಸ್ತ್ರ ಹಾಗೂ ಸಾಲ ಮತ್ತು ಮನೆಯಿಂದ ಮುಕ್ತವಾದ ರೀತಿಯಲ್ಲಿ ಯಾವುದೇ ಹಣ ಒಬ್ಬನ ಕೈಯಲ್ಲಿದ್ದರೆ ಆತ ಫಿತ್ರ್ ಜಕಾತ್ ನೀಡುವುದು ಕಡ್ಡಾಯವಾಗುತ್ತದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ನಮ್ಮ ಪೈಕಿ 99% ಮಂದಿಗೆ ಫಿತ್ರ್ ಜಕಾತ್ ನೀಡುವುದು ಕಡ್ಡಾಯವಾಗಿರುತ್ತದೆ. ಫಿತ್ರ್ ಜಕಾತ್ ನೀಡದೆ ರಂಜಾನಿನ ಉಪವಾಸ ಸ್ವೀಕೃತಗೊಳ್ಳದು ಎಂದು ಪ್ರವಾದಿವರ್ಯರು ನಮಗೆ ನೆನಪಿಸಿದ್ದಾರೆ. ಮಾತ್ರವಲ್ಲ, ಆ ಫಿತ್ರ್ ಜಕಾತ್ ಅದು ಪೆರ್ನಾಲ್ ನಮಾಜಿಗಿಂತ ಮುಂಚಿತವಾಗಿ ವಿತರಿಸಬೇಕಿದೆ. ಪೆರ್ನಾಲ್ ದಿನದಂದು, ಪೆರ್ನಾಲ್ ದಿನದ ಸೂರ್ಯಾಸ್ತಮಾನವಾಗುವ ಮುಂಚೆ, ಪೆರ್ನಾಲ್ ದಿನ ಕಳೆದು ಸೂರ್ಯಾಸ್ತಮಾನವಾಗುವುದರ ಮುಂಚೆ ಫಿತ್ರ್ ಜಕಾತನ್ನು ನೀಡಿರುವುದು ಕಡ್ಡಾಯವಾಗಿರುತ್ತದೆ. ಕಾರಣ, ಪೆರ್ನಾಲ್ ದಿನ ಆಗಿಯೂ ಅಂದಿನ ಸೂರ್ಯಾಸ್ತಮಾನ ಮುಗಿದು ಒಬ್ಬನು ಫಿತ್ರ್ ಜಕಾತ್ ನೀಡದಿದ್ದರೆ ಆತ ತಪ್ಪಿತಸ್ಥನಾಗುತ್ತಾನೆ, ಅದು ಹರಾಮಾಗಿದೆ. ಒಟ್ಟಿನಲ್ಲಿ ನಾನು ಹೇಳುತ್ತಿರುವುದು, ನಾವು ಮೊಟ್ಟ ಮೊದಲನೆಯದ್ದಾಗಿ ಗಮನಿಸಬೇಕಾದುದು ಫಿತ್ರ್ ಜಕಾತ್ ನೀಡುವ ಬಗ್ಗೆಯಾಗಿದೆ. ಫಿತ್ರ್ ಜಕಾತ್ ಒಬ್ಬನ ಹೆಸರಲ್ಲಿ ಒಂದು ಸ್ವಾ ಅಥವಾ 3 ಲೀಟರ್ ಹಾಗೂ 200 ಮಿಲಿಲೀಟರ್ ಆಗಿದೆ. ಕೆಜಿ ತೂಕದಲ್ಲಿ ತೂಗಿ ನೋಡುವಾಗ ವ್ಯತ್ಯಸ್ತ ಅಳತೆಗಳು ಕಾಣುತ್ತದೆ. ಅಥವಾ ಅಕ್ಕಿಯ ಅದರ ವೆಯ್ಟ್ ಅನುಸರಿಸಿ ತೂಕದಲ್ಲಿ ವ್ಯತ್ಯಾಸ ಕಾಣುತ್ತದೆ. ಆದ್ದರಿಂದ ಸೂಕ್ಷ್ಮತೆಗೋಸ್ಕರ ತಲಾ ಒಬ್ಬನ ಹೆಸರಲ್ಲಿ 3 ಕೆಜಿಯಂತೆ ಫಿತ್ರ್ ಜಕಾತ್ ನೀಡುವುದು ಸೂಕ್ಷ್ಮತೆಯಾಗಿದೆ. 3 ಕೆಜಿಯಂತೆ ಒಬ್ಬನು ಮತ್ತು ಅವನ ಆಶ್ರಿತರಾಗಿ 10 ಮಂದಿ ಇದ್ದರೆ ಪ್ರತಿಯೊಬ್ಬರ ಹೆಸರಲ್ಲಿ 3 ಕೆಜಿಯಂತೆ ಒಟ್ಟು 30 ಕೆಜಿ ಫಿತ್ರ್ ಜಕಾತ್ ನೀಡಬೇಕಿದೆ. ಇನ್ನು ಈ ಫಿತ್ರ್ ಜಕಾತ್ ಅದು ಜಕಾತಿನ ಅರ್ಹರಿಗೆ ಮಾತ್ರ ನೀಡಬೇಕಾದುದಾಗಿದೆ. ಕಂಡ ಕಂಡವರಿಗೆ ನೀಡಿದರೆ ಅದು ಫಿತ್ರ್ ಜಕಾತ್ ಆಗಿ ಪರಿಗಣಿಸಲ್ಪಡದು. ಜಕಾತಿನ ಅವಕಾಶಗಳು, 8 ಅವಕಾಶಗಳು ಕುರ್ಆನ್ ಪರಿಚಯಿಸಿದೆ. ಅದರಲ್ಲಿ ಭಾರತದಂತಹ ದೇಶದಲ್ಲಿ 5 ಅವಕಾಶಗಳು ಮಾತ್ರ ಇಂದು ಲಭ್ಯವಾಗುತ್ತಾರೆ. ಅಥವಾ ಧರ್ಮಕ್ಕಾಗಿ ಸಮರಕ್ಕೆ ತಯಾರಾದ ಸೈನಿಕರು, ಅದು ಇಸ್ಲಾಮಿ ಆಡಳಿತ ಉಳ್ಳ ಕಡೆಯಲ್ಲಿ ಮಾತ್ರ ಇರುವ ಒಂದು ವಿಷಯ. ಮತ್ತೊಂದು, ಜಕಾತಿನ ಹಣವನ್ನು ಸಂಗ್ರಹಿಸುವವರು,
ಅದು ಕೂಡ ಇಸ್ಲಾಮೀ ಆಡಳಿತವಿರುವೆಡೆ ರಾಜನ ಆದೇಶ ಪ್ರಕಾರ ಹಣ ಸಂಗ್ರಹಿಸುವ ವಿಭಾಗವಾಗಿದೆ. ಭಾರತದಲ್ಲಿ ರಾಜ್ಯಾಡಳಿತ ಅಲ್ಲದ್ದರಿಂದ ಈ ಜಕಾತ್ ಹಣ ಸಂಗ್ರಹಿಸುವ ವಿಭಾಗ ಎಂಬುದು ಇಲ್ಲ. ಅದೇ ರೀತಿ ಧರ್ಮ ಸಮರಕ್ಕಾಗಿ ತಯಾರಾದ ಸೈನಿಕರು ಆ ವಿಭಾಗವೂ ಇಲ್ಲ. ಮೂರನೆಯದ್ದಾಗಿ ದಾಸ್ಯ ವಿಮೋಚನಾ ಪತ್ರ ನೀಡಲ್ಪಟ್ಟವರು. ದಾಸ್ಯರುಗಳೇ ಜಗತ್ತಿನಲ್ಲಿ ಇಲ್ಲದ್ದರಿಂದ ಇನ್ನು ದಾಸ್ಯ ವಿಮೋಚನಾ ಪತ್ರ ನೀಡಲ್ಪಟ್ಟವರು ಇರುವ ಪ್ರಸಂಗವೇ ಇಲ್ಲ. ಆದ್ದರಿಂದ ಈ ಮೂರು ವಿಭಾಗ ನಮ್ಮ ದೇಶದಲ್ಲಿ ಕಾಣಸಿಗುವುದಿಲ್ಲ. ಇನ್ನುಳಿದಿರುವುದು ಐದು ವಿಭಾಗ, ಒಂದು ಫಕೀರ್, ಮತ್ತೊಂದು ಮಿಸ್ಕೀನ್, ಇನ್ನೊಂದು ಸಾಲಗಾರ, ಮತ್ತೊಂದು ನವಮುಸ್ಲಿಂ, ಮಗದೊಂದು ಯಾತ್ರಿಕ. ಹೀಗೆ ಐದು ಮಂದಿ ಜಕಾತ್ ಕಡ್ಡಾಯವಾದವರು ನಮ್ಮ ಊರಲ್ಲಿ ನಮಗೆ ಕಾಣಸಿಗುತ್ತಾರೆ. ಅದರಲ್ಲೂ ಫಕೀರ್ ಅಂದರೆ ಒಬ್ಬನಿಗೆ ದೈನಂದಿನ ಖರ್ಚಿನ ಅರ್ಧಾಂಶ ಕೂಡ ಉತ್ಪಾದನೆ ಇಲ್ಲದವನು. ಕನಿಷ್ಠ ಅಂದರೆ 300 ರೂಪಾಯಿ ಒಂದು ದಿನದಲ್ಲಿ ಒಬ್ಬನಿಗೆ ಅಗತ್ಯವಿದ್ದರೆ ಆ 300ರ ಅರ್ಧವೂ ಉತ್ಪಾದನೆ ಇಲ್ಲದೆ, 100 ರೂಪಾಯಿ ಕೂಡ ಉತ್ಪಾದನೆ ಇಲ್ಲದೆ ಅಥವಾ ಯಾವುದೇ ಉತ್ಪಾದನೆ ಇಲ್ಲದೆ ಬಹಳ ಕಷ್ಟದ ಬದುಕನ್ನು ಸವೆಸುವವ. ಇನ್ನೊಬ್ಬರಿಂದ ಏನಾದರೂ ಸಹಾಯಗಳು ಲಭಿಸಿದರೆ ಮಾತ್ರ ತನ್ನ ಜೀವನವನ್ನು ಮುಂದುವರಿಸುವ ಆ ಅವಸ್ಥೆಯಲ್ಲಿರುವ ಅತ್ತ ಅವನಾಗಿದ್ದಾನೆ ಫಕೀರ್. ಎರಡನೆಯದ್ದು ಮಿಸ್ಕೀನ್. ಮಿಸ್ಕೀನ್ ಅಂದರೆ ಬಹಳ ಕಷ್ಟಪಟ್ಟು ಹೇಗೂ ತನ್ನ ದಿನ ದೂಡುವವನು ಅಥವಾ ಆಸೆಯಂತೆ ಬದುಕಲಾಗದೆ, ಬಯಸಿದ್ದನ್ನೆಲ್ಲ ಖರೀದಿಸಲಾಗದೆ ಬಹಳ ಕಷ್ಟಪಟ್ಟು ಹೇಗೂ ಆತ ತನ್ನ ಹಸಿವನ್ನು ಇಂಗಿಸುತ್ತಿದ್ದಾನೆ. ಬಯಸಿದ ರೀತಿಯ ಆಹಾರ ತಿನ್ನಲು ಸಾಧ್ಯವಾಗುತ್ತಿಲ್ಲ, ಬಯಸಿದ ರೀತಿಯಲ್ಲಿ ಏನೂ ಕೂಡ ಸಾಧಿಸಲಾಗುತ್ತಿಲ್ಲ. ಆದರೂ ಆತನಿಗೆ ಉತ್ಪಾದನೆ ಇದೆ, ಅವನಿಗೆ ಅದು ಸಾಕಾಗುವುದಿಲ್ಲ. ಆದರೆ ಹೇಗೂ ಅದರಿಂದ ಆತ ಅಡ್ಜಸ್ಟ್ ಮಾಡಿಕೊಳ್ಳುತ್ತಿದ್ದಾನೆ. ಅವರಾಗಿದ್ದಾರೆ ಮಿಸ್ಕಿನ್ಗಳು. ಇಂತಹ ಮಂದಿ ಧಾರಾಳ ನಮಗೆ ಕಾಣಸಿಗುತ್ತಾರೆ. ಮೂರನೆಯದ್ದು ಸಾಲದ ಮಹಾಕೂಪದಲ್ಲಿ ಮುಳುಗಿದವರು. ದೊಡ್ಡ ಸಾಲ, ಅದನ್ನು ತೀರಿಸುವ ಯಾವುದೇ ಮಾರ್ಗ ಇಲ್ಲದೆ ಕಂಗಾಲಾಗಿರುವ ವ್ಯಕ್ತಿಗಳು, ಅವರಿಗೂ ದಾನದಲ್ಲೊಂದಂಶ ನೀಡಬೇಕಿದೆ. ಜಕಾತಿನ ಅರ್ಹರಾಗಿದ್ದಾರೆ, ಆದ್ದರಿಂದಲೇ ಅವರಿಗೂ ಫಿತ್ರ್ ಜಕಾತನ್ನು ನೀಡಬಹುದಾಗಿದೆ. ನಾಲ್ಕನೆಯದ್ದು ನವಮುಸ್ಲಿಂ, ಇಸ್ಲಾಮಿಗೆ ಹೊಸದಾಗಿ ಪ್ರವೇಶಿಸಿ ಇಸ್ಲಾಮಿನೊಂದಿಗೆ ಮನಸ್ಸು ದೃಢಗೊಳ್ಳದ ವ್ಯಕ್ತಿಗಳು. ಅವರಿಗೆ ಆರ್ಥಿಕವಾಗಿ ಅವರು ಸಬಲರಾಗಿದ್ದರೂ ಅವರಿಗೆ ಜಕಾತ್ ನೀಡಬಹುದಾಗಿದೆ. ಜಕಾತ್ ಅಂದರೆ ಫಿತ್ರ್ ಜಕಾತ್ ಕೂಡ ಅವರಿಗೂ ನೀಡಬಹುದಾಗಿದೆ. ಐದನೆಯದ್ದು ದೀರ್ಘವಾದ ಯಾತ್ರೆಯೊಂದನ್ನು ಹೋಗಲು ಉದ್ದೇಶಿಸಿ ಆ ಯಾತ್ರೆಗೆ ಬೇಕಾದ ಖರ್ಚು ವೆಚ್ಚಗಳು ಕೈಯಲ್ಲಿಲ್ಲದೆ ಕಂಗಾಲಾದ ವ್ಯಕ್ತಿ, ಆತನ ಜೀವನೋಪಾಯಕ್ಕಾಗಿ ಅಥವಾ ಆರಾಧನೆಯ ರೂಪದಲ್ಲಿ ದೀರ್ಘವಾದ ದೂರದ ಊರೊಂದಕ್ಕೆ ಯಾತ್ರೆ ಹೋಗಲು ಹೊರಟ ವ್ಯಕ್ತಿ, ಆದರೆ ಅದಕ್ಕೆ ಬೇಕಾದ ಸಾಮಾನು ಸರಂಜಾಮುಗಳನ್ನು ಖರೀದಿಸಲು ಅಥವಾ ಯಾತ್ರೆಯ ಖರ್ಚಿಗೂ ಅಗತ್ಯವಾದುದು ಇಲ್ಲದೆ ಪರಿತಪಿಸುತ್ತಿರುವ ವ್ಯಕ್ತಿ, ಅವರಿಗೂ ಜಕಾತ್ ನೀಡಬಹುದಾಗಿದೆ. ಒಟ್ಟಿನಲ್ಲಿ ನಾನು ಹೇಳುತ್ತಿರುವುದು, ಜಕಾತಿನ ಅರ್ಹರಾದ ವ್ಯಕ್ತಿಗಳು ಅವರಿಗೆ ನಾವು ಫಿತ್ರ್ ಜಕಾತನ್ನು ನೀಡಬೇಕಿದೆ. ಅದೇ ರೀತಿ ಫಿತ್ರ್ ಜಕಾತು ಊರಿನೊಳಗೆ, ನಾಳೆ ಪೆರ್ನಾಲ್ ಆಗಿದ್ದರೆ ಇಂದು ಸಾಯಂಕಾಲ ಸೂರ್ಯ ಅಸ್ತಮಿಸುವ ಆ ಕ್ಷಣದಲ್ಲಿ ನಾವೆಲ್ಲಿದ್ದೇವೆಯೋ ಆ ಊರಿನಲ್ಲಿ ಫಿತ್ರ್ ಜಕಾತ್ ನೀಡಬೇಕಿದೆ. ಪೆರ್ನಾಲಿನ ಹಗಲು ನೀಡುವುದು ಉತ್ತಮ, ನಮಾಜಿನ ಮುಂಚಿತವಾಗಿ ನೀಡುವುದು ಅತ್ಯಂತ ಶ್ರೇಷ್ಠ. ಏನಿರಲಿ, ಫಿತ್ರ್ ಜಕಾತನ್ನು ನಾವು ನೀಡಬೇಕು ಒಂದು. ಎರಡನೆಯದ್ದು ಪೆರ್ನಾಲಿನ ದಿನ, ಪೆರ್ನಾಲಿನ ಮುನ್ನಾದಿನ ಸೂರ್ಯಾಸ್ತಮಾನದಿಂದ ಮರುದಿನ ಪೆರ್ನಾಲ್ ನಮಾಜಿಗೆ ಇಮಾಮ್ ತಕ್ಬೀರತ್ತುಲ್ ಇಹ್ರಾಮ್ ಹೇಳುವವರೆಗೆ ನಾವು ನಿರ್ವಹಿಸಬಹುದಾದ ಒಂದು ಶ್ರೇಷ್ಠವಾದ ಆರಾಧನೆಯಾಗಿದೆ ನಿರಂತರ ತಕ್ಬೀರ್ಗಳು. ನಿರಂತರವಾಗಿ ಪೆರ್ನಾಲಿನ ಸೂರ್ಯಾಸ್ತಮಾನದಿಂದ ಬೆಳಗ್ಗೆ ಪೆರ್ನಾಲ್ ನಮಾಜಿಗೆ ಇಮಾಮ್ ತಕ್ಬೀರತ್ತುಲ್ ಇಹ್ರಾಮ್ ಹೇಳುವವರೆಗಿನ ಸಮಯ ನಿರಂತರವಾಗಿ ಮುರುಸಲ್ ಆದ ತಕ್ಬೀರ್ಗಳನ್ನು ಹೇಳಬೇಕಾದ ಸಮಯವಾಗಿದೆ.
ಅದೇ ರೀತಿ ಪೆರ್ನಾಲಿನ ದಿನದಲ್ಲಿ ನಾವು ಪಾಲಿಸಬೇಕಾದ ಬಹಳ ಶಿಸ್ತುಗಳಿದೆ. ಒಂದು, ಪೆರ್ನಾಲ್ಗಾಗಿ ಸ್ನಾನ ಮಾಡುವುದು. ಪೆರ್ನಾಲಿನ ಮುನ್ನಾ ದಿನದ ಅರ್ಧರಾತ್ರಿಯೊಂದಿಗೆ ಈ ಸ್ನಾನದ ಸಮಯ ಆರಂಭವಾಗುತ್ತದೆ. ಋತುಮತಿಗಳಾದ ಹೈಲ್ ನಿಫಾಸ್ ಇರುವ ವ್ಯಕ್ತಿಗಳಿಗೂ ಈ ಪೆರ್ನಾಲಿನ ಈ ಸ್ನಾನ ಅವರಿಗೂ ಸುನ್ನತ್ತಿದೆ. ಹೀಗೆ ಅರ್ಧರಾತ್ರಿಯಿಂದ ಆರಂಭಗೊಳ್ಳುವ ಪೆರ್ನಾಲಿನ ಸ್ನಾನ, ಅದು ನಾವು ಪ್ರತ್ಯೇಕ ಗಮನಿಸಬೇಕಾದ ಒಂದು ವಿಷಯ. ಅದೇ ರೀತಿ ಸುಗಂಧ ಹಚ್ಚುವುದು, ಹೊಸ ವಸ್ತ್ರಗಳನ್ನು ಧರಿಸುವುದು, ಇದು ಪೆರ್ನಾಲ್ ದಿನದಂದು ನಾವು ಮಾಡಬೇಕಾದ ಮತ್ತು ಇತರ ಪುಣ್ಯ ಕಾರ್ಯಗಳಾಗಿದೆ. ಅದೇ ರೀತಿ ವರ್ಷದಲ್ಲೈದು ದಿನ ಉಪವಾಸ ಆಚರಿಸುವುದು ನಿಷಿದ್ಧವಾಗಿದೆ. ಅದರಲ್ಲೊಂದು ದಿನವಾಗಿದೆ ಪೆರ್ನಾಲ್ ದಿನ. ಎರಡು ಪೆರ್ನಾಲ್ ದಿನಗಳಲ್ಲಿ ಹಾಗೂ ಬಲಿಪೆರ್ನಾಲಿನ ಬಳಿಕದ ಮೂರು ತಕ್ಬೀರ್ನ ದಿನಗಳಲ್ಲಿ ಉಪವಾಸ ಆಚರಿಸುವುದು ಹರಾಮ್ ಆಗಿದೆ. ಆದ್ದರಿಂದಲೇ ಪೆರ್ನಾಲ್ ದಿನದಂದು ಉಪವಾಸ ಆಚರಿಸಕೂಡದು. ಅಂದು ತಿಂದುಣ್ಣಬೇಕಾದ ದಿನವಾಗಿದೆ. ಮಾತ್ರವಲ್ಲ, ಪೆರ್ನಾಲ್ ನಮಾಜಿಗಾಗಿ ಮಸೀದಿಗೆ ತೆರಳುವಾಗ ದೂರದ ದಾರಿಯಲ್ಲಿ ತೆರಳಿ ಹತ್ತಿರದ ದಾರಿಯಲ್ಲಾಗಿ ಮನೆಗೆ ಮರಳಿ ಬರುವುದು, ಅದು ಪ್ರತ್ಯೇಕ ಸುನ್ನತ್ ಇದೆ. ಕಾರಣ, ನಾವು ಮಸೀದಿಗಾಗಿ ತೆರಳುವ ದಾರಿಗಳಲ್ಲಿ ದೇವದೂತರುಗಳಾದ ಮಲಕ್ಕುಗಳು ನಮಗೆ ಶುಭಾಶಯ ಕೋರುತ್ತ ನಮ್ಮ ಪಾಪ ವಿಮೋಚನೆಗೆ ಬೇಡುತ್ತಲಿರುತ್ತಾರೆ. ಆದ್ದರಿಂದ ಸಾಧ್ಯವಾದಷ್ಟು ಮಲಕ್ಕುಗಳಿಂದ ಶುಭಾಶಯ ಮತ್ತು ಪಾಪ ವಿಮೋಚನೆಯ ದ್ವಾ ಪಡೆಯಲಿಕ್ಕೋಸ್ಕರ ಒಂದು ದಾರಿಯಲ್ಲಾಗಿ ಹೋಗಿ ಇನ್ನೊಂದು ದಾರಿಯಲ್ಲಾಗಿ ಮರಳಿ ಬರುವುದು ಪೆರ್ನಾಲ್ ದಿನದಂದು ಪ್ರತ್ಯೇಕ ಸುನ್ನತ್ತಾಗಿದೆ. ಅಲ್ಲಾಹನು ಅವನ ದೇವದೂತರುಗಳಾದ ಮಲಕ್ಕುಗಳೊಂದಿಗೆ ನಮ್ಮ ಬಗ್ಗೆ ಅಭಿಮಾನ ಪಡುವ ದಿನವಾಗಿದೆ ಪೆರ್ನಾಲ್ ದಿನ. ಅಲ್ಲಾಹನು ಮಲಕ್ಕುಗಳೊಂದಿಗೆ ಹೇಳುತ್ತಾನೆ, ಮಲಕ್ಕುಗಳೇ, ಮನುಷ್ಯರನ್ನು ಸೃಷ್ಟಿಸುವ ಬಗ್ಗೆ ನಿಮ್ಮೊಂದಿಗೆ ಸಮಾಲೋಚನೆ ನಡೆಸಿದಾಗ ದುನಿಯಾದಲ್ಲಿ ರಕ್ತ ಹರಿಸುವವರನ್ನು ಯಾತಕ್ಕೆ ಸೃಷ್ಟಿಸಬೇಕು? ನಿನ್ನನ್ನು ಆರಾಧಿಸಲು ನಾವು ಧಾರಾಳ ಸಾಕಲ್ಲವೇ ಎಂದು ಹೇಳಿದವರಾಗಿದ್ದೀರಿ ನೀವು. ಈಗ ನೋಡಿರಿ, ನನ್ನ ದಾಸರುಗಳಾದ ಮನುಜರನ್ನು ನೀವು ನೋಡಿರಿ. ಅವರಿಗೆ ನಾನು ಅತ್ಯಂತ ಕಠಿಣವಾದ ದೀರ್ಘವಾದ ಹಗಲಿಡೀ ಅನ್ನಾಹಾರಗಳನ್ನು ಮುಟ್ಟದೆ ಅವರೊಂದಿಗೆ ಉಪವಾಸ ಆಚರಿಸಲು ಆಜ್ಞಾಪಿಸಿದೆ. ಆದರೆ ಅವರು ಸಹಿಸಲಸಾಧ್ಯ ಹಸಿವು ದಾಹಗಳು ಅವರನ್ನು ಕಾಡುತ್ತಿದ್ದರು. ಅವರು ಅದನ್ನೆಲ್ಲ ಸಹಿಸಿಕೊಂಡು ನನಗಾಗಿ, ನನ್ನ ಸಂಪ್ರೀತಿಗಾಗಿ ಅವರು ಕಠಿಣವಾದ ಉಪವಾಸಕ್ಕೆ ಮೈಯೊಡ್ಡಿದರು. ಮಾತ್ರವಲ್ಲ, ರಾತ್ರಿ ವೇಳೆಯಲ್ಲಿ ದೀರ್ಘವಾದ ನಮಾಜನ್ನು ನಿರ್ವಹಿಸಿದರು. ಸಹರಿ ವೇಳೆಯಲ್ಲೆದ್ದು ಅವರು ಆಹಾರ ಸೇವಿಸಿ ನನ್ನ ಆರಾಧನೆಯಲ್ಲಿ ತಲ್ಲೀನರಾದರು. ಇದೀಗ ಅವರಿಗೆ ನಾನು ಏರ್ಪಡಿಸಿದ ಈ ಪೆರ್ನಾಲಿನ ಈ ಔತಣಕೂಟದ ಈ ದಿನದಲ್ಲಿ ಅವರು ಆಹಾರ ಸೇವಿಸಿ ಶುಭ್ರ ವಸ್ತ್ರಧಾರಿಗಳಾಗಿ ಸುಗಂಧ ದ್ರವ್ಯಗಳನ್ನು ಹಚ್ಚಿ ಅವರು ತಕ್ಬೀರ್ ಧ್ವನಿಗಳನ್ನು ಜೋರಾಗಿ ಉಚ್ಚರಿಸುತ್ತಾ ಇದೀಗ ಮಸೀದಿಗೆ ಆಗಮಿಸಿ ಮಸೀದಿಯಲ್ಲಿ ಪೆರ್ನಾಲ್ ನಿರ್ವಹಿಸಿ ಖುತ್ಬಾ ಆಲಿಸುತ್ತಾ ಬಹಳ ಶ್ರದ್ಧೆಯೊಂದಿಗೆ ಅವರೆಲ್ಲ ಕುಳಿತುಕೊಂಡಿದ್ದಾರೆ. ಆದ್ದರಿಂದ ಮಲಕ್ಗಳೇ, ನಿಮ್ಮನ್ನು ಸಾಕ್ಷಿಯಾಗಿಸಿ ನಾನು ಹೇಳುತ್ತಿದ್ದೇನೆ, ನನ್ನ ಈ ದಾಸರುಗಳಿಗೆ ನಾನು ಪಾಪ ವಿಮೋಚನೆಯನ್ನು ನೀಡಿರುವೆನು. ಅವರ ಈ ತ್ಯಾಗಕ್ಕೆ ಬದಲಾಗಿ ನಾನು ಅವರಿಗೆ ಸ್ವರ್ಗವನ್ನು ನೀಡಲಿರುವೆನು ಎಂದು ಅಲ್ಲಾಹನು ಮಲಕ್ಗಳೊಂದಿಗೆ ನಮ್ಮ ಕುರಿತು ಅಭಿಮಾನಪೂರ್ವಕವಾಗಿ ಘೋಷಿಸುವ ದಿನವಾಗಿದೆ ಪೆರ್ನಾಲ್ ಎಂದು ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ನಮಗೆ ಕಲಿಸಿದ್ದಾರೆ. ಮಾತ್ರವಲ್ಲ, ಪೆರ್ನಾಲ್ ದಿನದಂದು ಇನ್ನೂ ಹಲವು ಸುನ್ನತ್ತುಗಳು ನಮ್ಮಲ್ಲಿ ನಮಗೆ ಪ್ರವಾದಿವರ್ಯರು ಮತ್ತು ವಿದ್ವಾಂಸರುಗಳು ಕಲಿಸಿಕೊಟ್ಟಿದ್ದಾರೆ. ಅದರಲ್ಲೊಂದಾಗಿದೆ, ಪೆರ್ನಾಲಿನ ರಾತ್ರಿ ಆರಾಧನೆಗಳ ಮೂಲಕ ಒಬ್ಬನು ಧನ್ಯಗೊಳಿಸಿದರೆ ಅವನ ಹೃದಯ ಸತ್ತು ಹೋಗುವುದಿಲ್ಲ ಎಂದು ಹದೀಸ್ ಗ್ರಂಥಗಳಲ್ಲಿ ಉಲ್ಲೇಖ ಇದೆ. ವರ್ಷದಲ್ಲೈದು ರಾತ್ರಿಗಳು, ಒಂದು ರಜವಿನ ಮೊದಲ ರಾತ್ರಿ, ಮತ್ತೊಂದು ಶಾಬಾನ್ 15 ಅಥವಾ ಬರಾಅತ್ತಿನ ರಾತ್ರಿ, ಮಗದೊಂದು ಅರಫಾದ ರಾತ್ರಿ, ಮತ್ತೆರಡು ಎರಡು ಪೆರ್ನಾಲ್ಗಳ ರಾತ್ರಿ. ಹೀಗೆ ವರ್ಷದ ಐದು ರಾತ್ರಿಗಳನ್ನು ಆರಾಧನೆಗಳ ಮೂಲಕ ಜೀವಂತಗೊಳಿಸುವುದು, ಅದು ಮನುಷ್ಯನ ಹೃದಯ ಸಾಯದಿರಲು ಅಥವಾ ಈಮಾನ್ ನಷ್ಟಗೊಳ್ಳದಿರಲು ಅದು ಕಾರಣವಾಗಿದೆ ಎಂದು ಮಹಾತ್ಮರುಗಳು ಹೇಳಿದ್ದಾಗಿ ಕಾಣಬಹುದಾಗಿದೆ.
ಅದೇ ರೀತಿ ಪೆರ್ನಾಲ್ ದಿನದಂದು ನಾವು ಮಾಡಬೇಕಾದುದು ನಮ್ಮ ಕುಟುಂಬಿಕರನ್ನು ಸಂದರ್ಶಿಸುವುದು, ಅವರೊಂದಿಗೆ ಪ್ರೀತಿ ಹಂಚುವುದು, ಹೀಗೆ ಕುಟುಂಬಿಕರೊಂದಿಗೆ ನೆರೆಯವರೊಂದಿಗೆ ಮಿತ್ರರೊಂದಿಗೆ ಒಟ್ಟು ಸೇರಿ ಪ್ರೀತಿಯನ್ನು ಹಂಚುವುದು ಪೆರ್ನಾಲ್ ದಿನದಲ್ಲಿ ನಾವು ಮಾಡಬೇಕಾದ ವಿಶೇಷವಾದ ಒಂದು ವಿಷಯವಾಗಿದೆ. ಇಲ್ಲಿ ಗಮನಿಸಬೇಕಾದುದು, ಪೆರ್ನಾಲ್ ಎಂಬುದು ಅಲ್ಲಾಹನು ದಾಸರಿಗೆ ಏರ್ಪಡಿಸಿದ ಔತಣಕೂಟವಾಗಿದೆ. ಔತಣ ಎಂಬುದು ಕೇವಲ ಘೋಷಣೆಗೆ ಮಾತ್ರ ಸೀಮಿತಗೊಳಿಸದೆ ಆ ಔತಣಕ್ಕೆ ಬೇಕಾದ ವ್ಯವಸ್ಥೆಯನ್ನು ಅಲ್ಲಾಹನು ನಮಗೆ ಮಾಡಿಟ್ಟಿದ್ದಾನೆ. ಅಥವಾ ಫಿತ್ರ್ ಜಕಾತ್ ಮೂಲಕ ಎಲ್ಲರಿಗೂ ಅಂದು ಆಹಾರ ಲಭ್ಯವಾಗುವ ವ್ಯವಸ್ಥೆಯನ್ನು ಅಲ್ಲಾಹನು ಏರ್ಪಡಿಸಿದ್ದಾನೆ. ಅಲ್ಲಾಹನ ಔತಣಕೂಟವಾಗಿದೆ ಪೆರ್ನಾಲ್ಗಳು. ಬಲಿ ಪೆರ್ನಾಲ್ ಆಗಿದ್ದರೂ, ಸಣ್ಣ ಪೆರ್ನಾಲ್ ಅಥವಾ ಈದ್ ಉಲ್ ಫಿತರ್ ಆಗಿದ್ದರೂ, ಎಲ್ಲೋ ಎರಡೂ ಅಲ್ಲಾಹು ದಾಸನಿಗೆ ಏರ್ಪಡಿಸಿದ ಔತಣಕೂಟವಾಗಿದೆ. ಆದ್ದರಿಂದ ಈ ಔತಣಕೂಟವು ಆ ಒಡೆಯನ್ನು ತೃಪ್ತಿಪಡುವ ರೀತಿಯಲ್ಲಾಗಿರಬೇಕಾದುದು ಅನಿವಾರ್ಯವಾಗಿದೆ. ನಮ್ಮಲ್ಲಿ ಹಲವು ಮಂದಿ ಕಠಿಣವಾದ ಒಂದು ತಿಂಗಳ ಉಪವಾಸವನ್ನೇನು ಆಚರಿಸಿದ್ದಾರೆ, ಧಾರಾಳ ದಾನ ಧರ್ಮಗಳನ್ನು ನೀಡಿದ್ದಾರೆ, ಸಾಧ್ಯವಾದಷ್ಟು ಸತ್ಕರ್ಮಗಳನ್ನು ನಿರ್ವಹಿಸಿದ್ದಾರೆ. ಆದರೆ ಪೆರ್ನಾಲ್ ಆಗುವಾಗಲೇ ಅವರ ಆ ಪಾಪಗಳ ಭಂಡಾರ ಆರಂಭವಾಗುತ್ತದೆ. ಪೆರ್ನಾಲಿಗಾಗಿ ಕೇಶಮುಂಡನ ನಡೆಸುವಾಗಲೇ ಪಾಶ್ಚಾತ್ಯ ಶೈಲಿಯನ್ನು ಅನುಕರಿಸಲು ಹೋಗಿ ಅಲ್ಲಿ ಕ್ರೋಪ್ ಅವರು ಮಾಡಿಸಿಕೊಳ್ಳುತ್ತಾರೆ. ಅದೇ ರೀತಿ ಇನ್ನು ಪೆರ್ನಾಲ್ ದಿನದಂದು ಮಸೀದಿಗೇನೋ ತಲುಪಿದ್ದಾರೆ, ಪೆರ್ನಾಲ್ ನಮಾಜನ್ನೇನೋ ನಿರ್ವಹಿಸಿದ್ದಾರೆ. ಆದರೆ ಮಸೀದಿಯಿಂದ ಮರಳಿ ಬಂದು ಬಳಿಕ ಲುಹುರ್ ನಮಾಜ್, ಅಸರ್ ನಮಾಜ್ ಇವುಗಳ ಯಾವುದೇ ಗೋಜಿ ಪರಿವೆಗಳಿಲ್ಲದೆ ಸುತ್ತಾಡುತ್ತಾ ಅನ್ಯ ಸ್ತ್ರೀಯರೊಂದಿಗೆ ಪರಸ್ಪರ ಕಾಣುತ್ತಾ ಅವರು ಬೆರೆತ್ತು ಸುತ್ತಾಡುತ್ತಲೇ ಇರುತ್ತಾರೆ. ಹೀಗೆ ರಾತ್ರಿಯವರೆಗೆ ಸುತ್ತಾಡಿ ದುಂದುವೆಚ್ಚ ಮಾಡಿ ಇರುವ ಹಣವನ್ನೆಲ್ಲ ಪೋಲು ಮಾಡಿ ನಮಾಜುಗಳನ್ನೆಲ್ಲ ಉಪೇಕ್ಷಿಸಿದ ಪೆರ್ನಾಲ್ ನಮ್ಮದಾಗಬಾರದು. ಶೈತಾನನು ಪೆರ್ನಾಲ್ ದಿನದಲ್ಲಾಗಿದೆ ಮನುಷ್ಯನನ್ನು ಪಥಭ್ರಷ್ಟಗೊಳಿಸಲು ಬಹಳ ಕಠಿಣ ಪ್ರಯತ್ನ ಮಾಡುವ ಒಂದು ದಿನ. ಕಾರಣ ಹತಾಶನಾಗಿರುವ ಇಬ್ಲೀಸ್ ಕಳೆದೊಂದು ತಿಂಗಳಿಂದ ಇವರ ನಿರಂತರವಾದ ಆರಾಧನೆಗಳ ಮೂಲಕ ಆಧ್ಯಾತ್ಮಿಕ ಚೈತನ್ಯವನ್ನು ಪಡೆದು ನನ್ನನ್ನು ಪೂರ್ಣವಾಗಿ ಇವರು ದೂರವಾಗಿಸಿದ ಸಂದರ್ಭ ಎಂಬ ಹತಾಶೆಯೊಂದಿಗೆ ಕಠಿಣ ಪ್ರಯತ್ನ ಮಾಡಿ ಇವರನ್ನೆಲ್ಲ ಮತ್ತೆ ನನ್ನತ್ತ ಸೆಳೆಯಬೇಕೆಂಬ ನಿಟ್ಟಿನಲ್ಲಿ ವಿವಿಧ ಆಸೆ ಆಕಾಂಕ್ಷೆಗಳನ್ನು ಮನದಲ್ಲಿ ಅಂಕುರಿಸುವಂತೆ ಮಾಡಿ ಹೇಗಾದರೂ ಇವರು ಇನ್ನೂ ಕೂಡ ತನ್ನ ಬಲೆಯಲ್ಲೇ ಮುಂದುವರಿಯಬೇಕೆಂಬ ನಿಟ್ಟಿನಲ್ಲಿ ಹಲವು ರೀತಿಯ ತಂತ್ರಗಳನ್ನು ಹೆಣೆಯುವ ದಿನವಾಗಿದೆ ಪೆರ್ನಾಲ್ ದಿನ ಎಂಬುದನ್ನು ಕೂಡ ನಾವು ಮರೆಯಬಾರದು. ಒಟ್ಟಿನಲ್ಲಿ ನಾನು ಹೇಳುತ್ತಿರುವುದು, ಪವಿತ್ರವಾದ ರಂಜಾನಿನ ಮೂಲಕ ನಾವು ಗಳಿಸಿದ ಆಧ್ಯಾತ್ಮಿಕ ಚೈತನ್ಯ, ಈ ಚೈತನ್ಯವು ನಂದಿ ಹೋಗದಂತೆ ಗಮನಿಸಬೇಕಾದುದು ನಮ್ಮ ಅತ್ಯಂತ ದೊಡ್ಡ ಜವಾಬ್ದಾರಿಯಾಗಿದೆ. ಒಬ್ಬನ ರಂಜಾನಿನ ಉಪವಾಸ ಸ್ವೀಕೃತಗೊಂಡಿದೆ ಎಂಬುದಕ್ಕಿರುವ ಪುರಾವೆ ರಂಜಾನಿನ ಬಳಿಕದ ಬದುಕಿನಲ್ಲಿ ಬದಲಾವಣೆ ಉಂಟಾಗುವುದಾಗಿದೆ. ಬಳಿಕದ ಬದುಕಿನಲ್ಲಿ ಕ್ಲಪ್ತ ವೇಳೆಗೆ ನಮಾಜನ್ನು ನಿರ್ವಹಿಸುತ್ತಾ ಕೆಡುಕುಗಳಿಂದೆಲ್ಲ ಪೂರ್ಣವಾಗಿಯೂ ಶರೀರವನ್ನು ನಿಯಂತ್ರಿಸುತ್ತಾ ಬದುಕುವ ಸುಯೋಗ ಒಬ್ಬನಿಗೆ ಲಭಿಸಿದೆಂದರೆ ಅದು ಆತನು ಆಚರಿಸಿದ ಉಪವಾಸ ಸ್ವೀಕೃತಗೊಂಡಿದೆ ಎಂಬುದಕ್ಕೊಂದು ಪುರಾವೆಯಾಗಿದೆ ಎಂದು ನಮಗೆ ವಿದ್ವಾಂಸರುಗಳು ಹೇಳಿದ್ದಾಗಿ ಕಾಣಬಹುದಾಗಿದೆ. ಒಟ್ಟಿನಲ್ಲಿ ಹೇಳುತ್ತಿರುವುದು, ಈ ವಿಚಾರಗಳನ್ನು ನಾವು ಸ್ವಲ್ಪ ಗಮನಿಸಬೇಕು. ಅದೇ ರೀತಿ ಇನ್ಶಾ ಅಲ್ಲಾ ಪೆರ್ನಾಳಿನ ಬಳಿಕ ಶವ್ವಾಲ್ ಎರಡನೇ ದಿನದಿಂದ ಶವ್ವಾಲ್ ಮುಗಿಯುವುದರ ಒಳಗಾಗಿ 6 ದಿನಗಳ ಐಚ್ಛಿಕ ಉಪವಾಸ, ಬಹಳ ಪ್ರಬಲವಾದ 6 ದಿನಗಳ ಉಪವಾಸ ಸುನ್ನತ್ತಿದೆ. ಮಹಿಳೆಯರು ರಂಜಾನಿನಲ್ಲಿ ಸ್ವಾಭಾವಿಕವಾಗಿ ಅವರಿಗೆ ಹೈಲ್ ಉಂಟಾಗುವುದರಿಂದ, ಋತುಮತಿಗಳಾಗುವುದರಿಂದ 7-8 ದಿನಗಳ ಉಪವಾಸವು ನಷ್ಟಗೊಂಡಿರುತ್ತದೆ. ಆ ನಷ್ಟಗೊಂಡ ಉಪವಾಸವನ್ನು ಸಾಧ್ಯವಾದಷ್ಟು ಬೇಗನೆ ಪೂರೈಸುವುದಾಗಿದೆ ಒಳ್ಳೆಯ ರೂಪ. ಇನ್ನೂ ಸಮಯವಿದೆ ತಾನೇ, ಗಡಿಬಿಡಿ ಮಾಡಬೇಕಿಲ್ಲ ಎಂಬ ರೀತಿಯಲ್ಲಿ ಅಸಡ್ಡೆಯನ್ನು ತೋರದೆ ಆದಷ್ಟು ಬೇಗನೆ ನಷ್ಟಗೊಂಡಿರುವ ಉಪವಾಸಗಳನ್ನೆಲ್ಲ ಪೂರೈಸುವುದು, ಆ ಬಳಿಕ ಈ ಶವ್ವಾಲಿನ
ಆರು ದಿನಗಳ ಐಚ್ಛಿಕ ಉಪವಾಸವನ್ನು ಕೂಡ ಪೂರೈಸುವುದು ಇದಾಗಿದೆ ಉತ್ತಮ ರೂಪ. ಏನಿರಲಿ, ಇನ್ಶಾ ಅಲ್ಲಾ ಇನ್ನು ಶವ್ವಾಲಿನ ಆರು ದಿನಗಳ ಉಪವಾಸ ಮುಗಿದ ಬಳಿಕ ನಮಗೆ ಮದ್ರಸಾ ಶಿಕ್ಷಣ ಆರಂಭವಾಗುತ್ತದೆ. ಮಗದೊಂದೆಡೆ ನಮ್ಮ ಭೌತಿಕ ಲೌಕಿಕ ಶಿಕ್ಷಣ ಕೇಂದ್ರಗಳು ಕೂಡ ತೆರೆಯಲ್ಪಡುತ್ತದೆ. ಆ ಎರಡೂ ಶಿಕ್ಷಣಕ್ಕೂ ಹೆಚ್ಚಿನ ಮಹತ್ವವನ್ನು ನೀಡಿ ನಮ್ಮ ಮಕ್ಕಳಿಗೆ ಸಾಧ್ಯವಾದಷ್ಟು ಗರಿಷ್ಠ ಧಾರ್ಮಿಕ ಲೌಕಿಕ ಜ್ಞಾನವನ್ನು ನೀಡಿ ಅವರನ್ನು ಸತ್ಪ್ರಜೆಗಳಾಗಿ ಬೆಳೆಸುವುದು ನಮ್ಮ ಹೊಣೆಗಾರಿಕೆಯಾಗಿದೆ. ಅದೇ ರೀತಿ ನಾವು ಗಮನಿಸಬೇಕಾದ ಮತ್ತೊಂದು ವಿಷಯ, ಮಹಾತ್ಮರುಗಳು ನಮಗೆ ಧಾರಾಳವಾಗಿ ವಿವಿಧ ಕಡೆಗಳಲ್ಲಿ ತಿಳಿಸಿದ ಒಂದು ವಿಷಯವಾಗಿದೆ. ನಾವು ಯಾರೊಂದಿಗಾದರೂ ಕೋಪದಲ್ಲಿ ಹಗೆತನದಲ್ಲಿದ್ದರೆ ನಮ್ಮ ಯಾವುದೇ ಆರಾಧನೆಗಳಿಂದ ಯಾವುದೇ ಪ್ರಯೋಜನ ದೊರಕದು. ಆರಾಧನೆಗಳು ಸ್ವೀಕೃತವು ಎಲ್ಲ ಗುರುವಾರ ದಿನದಂದು ಅಥವಾ ಗುರುವಾರ ಅಸ್ತಮಿಸಿದ ಶುಕ್ರವಾರ ರಾತ್ರಿಯಂದು ಆರಾಧನೆಗಳು ಸ್ವೀಕರಿಸಲ್ಪಡುವ ದಿನವೆಂದು ಆ ದಿನದಲ್ಲಿ ಪರಸ್ಪರ ಹಗೆತನದಲ್ಲಿರುವವರ ಬಗ್ಗೆ ಇವರನ್ನು ಬಿಟ್ಟು ಬಿಡಿ, ಇವರ ಆರಾಧನೆಗಳನ್ನು ಈಗ ಸ್ವೀಕರಿಸುವುದು ಬೇಡ, ಇವರು ಒಳ್ಳೆಯವರಾಗುತ್ತಾರಾ ನೋಡಿರಿ, ಆ ಬಳಿಕ ಇವರ ಆರಾಧನೆಯನ್ನು ಸ್ವೀಕರಿಸುವ ವಿಚಾರ ಚಿಂತಿಸಿದರೆ ಸಾಕು ಎಂದು ಪರಸ್ಪರ ಕೋಪ ವೈರಾಗ್ಯದಲ್ಲಿರುವವರ ಬಗ್ಗೆ ಹೇಳಲಾಗುತ್ತದೆ ಎಂದು ಪ್ರವಾದಿವರೇಣ್ಯರು ನಮಗೆ ನೆನಪಿಸಿಕೊಟ್ಟಿದ್ದಾರೆ. ಆದ್ದರಿಂದ ನಾವು ಬಹಳ ಕಷ್ಟಪಟ್ಟು ನಿರ್ವಹಿಸುವ ಈ ಆರಾಧನೆಗಳು ಇದರಿಂದ ನಮಗೆ ಪರಲೋಕದಲ್ಲಿ ಪ್ರಯೋಜನ ಲಭಿಸಬೇಕಿದ್ದರೆ ನಾವು ಶುದ್ಧ ಮನಸ್ಸಿನ, ಯಾರೊಂದಿಗೂ ಹಗೆತನ ವೈರಾಗ್ಯಗಳಿಲ್ಲದ, ಕೋಪ ದ್ವೇಷಗಳಿಲ್ಲದ ಶುದ್ಧ ಮನಸ್ಸಿನ ಜನರಾಗಬೇಕಾದುದು ಅನಿವಾರ್ಯವಾಗಿದೆ. ಅಲ್ಲಾಹನು ನಮಗೆ ತೌಫೀಕನ್ನು ಕರುಣಿಸಲಿ. ಆಮೀನ್. ವ ಆಖಿರು ದಾವಾನ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು.